ಬಹಳ ಸಲ ಆ ಗಂಡ ಮಾತಾಡ್ತಾ ಇರ್ತಾ ಇದ್ರು 15 ವರ್ಷಗಳ ನಂತರ ಮತ್ತೆ
Yeah.
ಜಾಗವನ್ನು ಮಾರಾಟ ಮಾಡುವಂತದ್ದೊಂದು ಕೈಯಲ್ಲಿ ಪ್ರಾರಂಭ ಆಗಿದೆ. ಅವರವರ ಅನುಕೂಲಕ್ಕಾಗಿ ನಮ್ಮ ನಮ್ಮ ಜಾಗಗಳನ್ನು ಮಾರಾಟ ಮಾಡ್ತಾರೆ. ಇನ್ನು ಕೆಲವು ಜನರಿಗೆ ಪೇಟೆಗೆ ಹೋಗಿ ಸಿಟಿಗೆ ಹೋಗಿ ಬದುಕಬೇಕು ಅನ್ನುವಂತ ಕೈಯಲ್ಲಿ ಇರುತ್ತೆ, ಅದಕ್ಕೋಸ್ಕರ ಮಾರಾಟ ಮಾಡ್ತಾರೆ. ನನ್ನ ಅಧ್ಯಕ್ಷನಿಲ್ಲ, ನೀವು ನಿಮ್ಮ ಜಾಗಗಳನ್ನ ಆಸ್ತಿಯನ್ನ ಮಾರಾಟ ಮಾಡೋದ್ರ ಬಗ್ಗೆ. ಆದ್ರೆ ನಂದು ಒಂದೇ ಒಂದು ರಿಕ್ವೆಸ್ಟ್, ಜೀವ ಹೋದ್ರೂ ತೊಂದರೆ ಇಲ್ಲ, ಒಂದು 10 ರೂಪಾಯಿ 50,000 1,00,000 ಕಡಿಮೆ ಆದ್ರೂ ತೊಂದರೆ ಇಲ್ಲ, ದಯವಿಟ್ಟು ನೀವು ನಿಮ್ಮ ಆಸ್ತಿಗಳನ್ನ ಹಿಂದೂಗಳಿಗೆ ಮಾರಾಟ ಮಾಡಿಕೊಡಿ. ಯಾಕೆ ಅಂತ ಕೇಳಿದ್ರೆ, ಒಂದು ಸಲ ನಿಮ್ಮ ಊರಿನ ಒಂದು ಎಸ್ಟೇಟ್ ಒಂದು ಆಸ್ತಿಯನ್ನ ನೀವು ಅವರಿಗೆ ಮಾರಾಟ ಮಾಡಿದ್ರಿ ಅಂತಂದ್ರೆ ಆ ಜಾಗದಲ್ಲಿ ಒಂದು ಮಸೀದಿ ನಿರ್ಮಾಣ ಆಗತ್ತೆ. ಹಾಗೆ ನಿರ್ಮಾಣ ಆಗುವ ಮಸೀದಿಯಲ್ಲಿ ಅವರು ನಮಾಜ್ ಮಾಡಿದ್ರೆ ನಮ್ದೇನು ಸಮಸ್ಯೆ ಇಲ್ಲ. ಆದ್ರೆ ಹಾಗೆ ನಮಾಜ್ ಮಾಡ್ತಾ ಮಾಡ್ತಾ ತಂದಿರುವ ಪೆಟ್ರೋಲ್ ಬಾಂಬ್ಗಳ ಬಗ್ಗೆ ನಮಗೆ ಅಬ್ಜೆಕ್ಷನ್ ಇದೆ, ತಂದಿಡುವಂತಹ ತಲವಾರುಗಳ ಮೇಲೆ ನಮಗೆ ಅಬ್ಜೆಕ್ಷನ್ ಇದೆ. ರಿಸ್ಟ್ರಿಕ್ಷನ್ ಎಂತ ಪರಿಸ್ಥಿತಿ ಬಂದಿದೆ ಅಂತ ಕೇಳಿದ್ರೆ, 10 ಮಂದಿ ಹಿಂದೂಗಳು ಪೂಜೆ ಮಾಡಬಹುದು, 1,500 ಮಂದಿ ಮುಸಲ್ಮಾನರು ದರ್ಗಾದಿಂದ ತಲ್ವಾರ್ ತಗೊಂಡು ಬರಬಹುದು ಅನ್ನೋ ಪರಿಸ್ಥಿತಿ ಬಂತು. ಮಾಧ್ಯಮಗಳನ್ನು ನೋಡಿರ್ತೀರಿ ನೀವು, ತಲ್ವಾರ್ ಹಿಡಿದುಕೊಂಡು ನಮ್ಮ ಎದುರಿಗೆ ಬಂದು ನಿಂತರು. ಸರಿಸುಮಾರು 400 ರಿಂದ 500 ಪೊಲೀಸ್ ಅಧಿಕಾರಿಗಳಿದ್ರು ಕೂಡ ಪೊಲೀಸರ ಲಾಠಿ ಎಟ್ಟಿಗೂ ಜಗ್ಗದನ್ನೇ ತಲ್ವಾರ್ ಹಿಡ್ಕೊಂಡು ಅವ್ರು ನಮ್ಮ ಎದುರುಗಡೆ ಬಂದು ನಿಂತರು. ಬಂಧುಗಳೇ, ಇದು ಬರೀ ಆಳಂದದ ಪ್ರಕರಣ ಅಲ್ಲ. ಇವತ್ತು ಆಳಂದದಲ್ಲಾಗಿರೋರು ಇನ್ನೊಂದು 10-15 ವರ್ಷ ಬಿಟ್ಟು ಸೋಮವಾರಪೇಟೆಯಲ್ಲೂ ಆಗಬಹುದು. ನಾನು ತುಂಬಾ ಸಲ ಹೇಳ್ತಿರ್ತೇನೆ ಪೊಲೀಸ್ ಅಧಿಕಾರಿಗಳಿಗೆ ಕೂಡ, ಬಹುಶಃ ಇಲ್ಲಿನ ಕಾರ್ಯಕರ್ತರಿಗೆ ಸಂಕಷ್ಟ ಇಲ್ಲ ಅಂತ ಭಾವಿಸ್ತೇನೆ. ಇಲ್ಲಿರ್ತಕ್ಕಂತಹ ಆಡಳಿತ ವರ್ಗ ಅಷ್ಟು ಗಟ್ಟಿಯಾಗಿದೆ. ಅದು ತುಂಬಾ ಸಲ ನನಗೂ ಆತಂಕ ಆಗುತ್ತೆ. ಪೊಲೀಸರು ನಮ್ಮ ಹಾಗೆ ಹಿಂದೂಗಳು, ಅವ್ರ ಕೈಯಲ್ಲಿರುವಂತ ಗಂಡು ಬರೀ ಪಟಾಕಿ ದೀಪಾವಳಿ ಪಟಾಕಿ ತರ ಆಡ್ಸೋದಕ್ಕಲ್ಲ, ಒಂದೊಂದರ ತಲ್ವಾರ ಎಂದು ಬರ್ತಕ್ಕಂತಹ ಜಿಹಾದಿಗಳಿಗೆ ಉತ್ತರ ಕೊಡೋದಕ್ಕೂ ಪೊಲೀಸರು ಪರ್ಮಿಷನ್ ಕೊಡಿ ಅಂತ ತುಂಬಾ ಸಲ ಕೇಳಿದೆ. ಮೊನ್ನೆ ಆನಂದದಲ್ಲಿ ನಡೆದ ಘಟನೆ ನಾಳೆ ಸೋಮವಾರಪೇಟೆಯಲ್ಲಿ ನಡೀಬಹುದು. ಹಾಗೆ ನಡೀಬಾರದು ಅಂತಂದ್ರೆ ಹಿಂದೂಗಳು ತಮ್ಮ ಆಸ್ತಿಗಳನ್ನ ಹಿಂದೂ ಸಮಾಜದ ಒಳಗೆ ಕೊಡುವ ಪರಿಪಾಠಗಳನ್ನ ಬೆಳೆಸ್ಕೊಂಡು ಬರಬೇಕು. ಇವತ್ತು ನಮ್ಮ ದೇವಸ್ಥಾನಗಳ ಪಕ್ಕದಲ್ಲಿ ನಾವು ಮಸೀದಿ ಚರ್ಚೆಗಳನ್ನು ಕಟ್ಕೊಳ್ಳೋದು ಬಿಟ್ಟರೆ ನಮಗೇನು ಸಮಸ್ಯೆ ಇಲ್ಲ. ಅದು ಕೇವಲ ಪ್ರಾರ್ಥನಾ ಮಂದಿರ ಆಗಿ ಎಲ್ಲಿಯವರೆಗೆ ಇರುತ್ತೋ ಅಲ್ಲಿಯವರೆಗೂ ನಮಗೆ ಯಾವತ್ತು
ಸಂಭವಿಸುವುದಿಲ್ಲ. ಬದಲಿಗೆ ಅದು ಜಿಹಾದಿಗಳನ್ನ ತಯಾರು ಮಾಡುವ ಕಾರ್ಖಾನೆ ಆದ್ರೆ ಮಾತ್ರ ಹಿಂದೂ ಸಮಾಜ ಅದು ಉತ್ತರ ಕೊಡೋದು ತಯಾರಾಗ್ಬೇಕಂತೆ. ತೀರಾ ಭಕ್ತ ಕಾರ್ಯಕ್ರಮ ಬರ್ತಿರ್ಬೇಕಾದ್ರೆ ಮುದ್ದಾಪುರ ಅಂತ ಒಂದು ರೂಢ ನೋಡಿದ್ರೆ ಬಹುಶಃ ಮುದ್ದಾಪುರ ಅಂದ್ಕೊಳ್ತೇನೆ ಅದ್ರ ಹೆಸರು ಮಾದಪುರ. ಓಕೆ, ಆ ಊರಿನಲ್ಲಿ ದಾರಿಯ ಹತ್ರನೇ ಒಂದು ದೇವಾಲಯ ಕಾಣಿಸ್ತು. ನನಗೆ ಆಶ್ಚರ್ಯ ಆಗಿದೆಯಾವ್ದಪ್ಪ ಹೊಸ ದೇವರ ದೇವಾಲಯ ಅಂತ. ನಾನು ಎಲ್ಲೂ ನೋಡಿರ್ಲಿಲ್ಲ, ಅದ್ರ ಹೆಸರು ನೆನಪಾಗ್ತಿಲ್ಲ. ಅದ್ಯಾವುದು ಮಾತಾ ದೇವಾಲಯ ಅಂತಿತ್ತು, ಯಾವ ಅಮ್ಮನವರು ಇರ್ಬಹುದಪ್ಪ ಅಂತ ನಾನು ತಿರುಗಿ ನೋಡಿದೆ. ಅಲ್ಲಿ ಮೇಲ್ ಕ್ರಾಸ್ ಹಾಕಿದ್ರು, ಇದು ನಮ್ಮ ಅಮ್ಮನವರಲ್ಲ ಅಂತ ನನಗೆ ಕನ್ಫರ್ಮ್ ಆಯ್ತು. ಬಂದ್ರೆ ಹಿಂದೂ ಸಮಾಜಕ್ಕೆ ಇರ್ತಕ್ಕಂತ ಬಹಳ ದೊಡ್ಡ ಥ್ರೆಟ್ ಯಾರು ಅಂತ ಕೇಳಿದ್ರೆ, ಹಿಂದೂ ಸಮಾಜದ ಸಂಘಟನಾತ್ಮಕವಾದ ಶಕ್ತಿ ಹೇಗಿದೆ ಅಂತ ಕೇಳಿದ್ರೆ, ನಮ್ಮಲ್ಲಿ ಎದುರಿಗೆ ಕತ್ತಿ ಹಿಡಿದು ಬರುವವರಿಗೆ ಎದೆ ಕೊಟ್ಟು ಹೋರಾಡ್ತಕ್ಕಂತ ಕಾರ್ಯಕರ್ತ ಇದ್ದಾರೆ. ನಮಗೆ ತಲ್ವಾರ್ ಹಿಡಿದು ಬರುವವರ ಭಯ ಇಲ್ಲ. ಈ ಪುಸ್ತಕ ಹಿಡಿದು ಬರ್ತಾರ ನೋಡಿ, ಅವರಷ್ಟು ಡೇಂಜರಸ್ ಮಕ್ಕಳು ಇಲ್ಲ. ಅವರ ವಿರುದ್ಧ ಜಾಗೃತರಾಗಬೇಕಾಗಿದೆ. ನಾನು ಸಾಕಷ್ಟು ಮಂದಿ ನೋಡ್ತೇನೆ, ಚಿಕ್ಕಮಗಳೂರು ಕೊಡಗು ಭಾಗಗಳಲ್ಲಿ ಎಸ್ಟೇಟ್ಗಳಿಗೆ ಕೆಲಸಕ್ಕೆ ಬರ್ತಕ್ಕಂತಹ ಬಡ ಹಿಂದೂ ಕಾರ್ಯಕರ್ತರನ್ನ, ಬಡ ಹಿಂದೂ ಮನೆಯ ಕುಟುಂಬದಲ್ಲಿರ್ತಕ್ಕಂತಹ ಜನಗಳನ್ನ ತುಂಬಾ ಸ್ಲೋ ಪಾಯ್ಸನ್ ತರ ಕೆಲಸ ಮಾಡ್ತಾ ಮತಾಂತರ ಮಾಡ್ತಿರ್ತಕ್ಕಂಥವ್ರ ಸಂಖ್ಯೆ ಜಾಸ್ತಿ ಆಗುತ್ತಿದೆ. ಎಚ್ಚರಿಕೆಯಿಂದ ಇದೆ. ಇವತ್ತು ಇವರು ಪುಸ್ತಕ ತಗೊಂಡು ಬಂದಿದ್ದಾರೆ. ಹೋಗುತ್ತಾ ಅವರು ನಿಮ್ಮ ಮನೆ ಮಠ ಮತ್ತು ನಿಮ್ಮ ಇಡೀ ಸಂಸಾರವನ್ನೇ ತಮ್ಮ ಮತಕ್ಕೆ ಎಳ್ಕೊಂಡು ಹೋಗುವಂತ ಪ್ರಯತ್ನವನ್ನು ಮಾಡ್ತಾರೆ. ಈ ಪುಸ್ತಕ ತಗೊಂಡು ಬರುವವರ ವಿರುದ್ಧ ನೀವು ಎಚ್ಚರಿಕೆಯಿಂದ ಇರಬೇಕು. ಬಂಧುಗಳೇ, ಅವರ ಬೈಬಲ್ ನಮ್ಗೆ ಯಾವತ್ತೂ ಹೊರೆ ಅಲ್ಲ. ಬೈಬಲ್ ತಂದವರು ಹಾಗೆ ಬೈಬಲ್ ನ ವಾಪಸ್ ತಗೊಂಡು ಹೋಗ್ಲಿ. ನಾನು ಇನ್ನೊಂದ್ಸಲ ಅವ್ರಿಗೆ ಹೇಳ್ತೇನೆ, ಸಮಸ್ತ ಹಿಂದೂ ಸಮಾಜ ಇದನ್ನು ಚೆನ್ನಾಗಿ ನೆನಪಲ್ಲಿ ಇಟ್ಕೊಳ್ಳಿ. ನಾಳೆ ಯಾರಾದ್ರೂ ಈ ಮನೆಗೆ ಬೈಬಲ್ ಬೈಬಲ್ನ ಜೊತೆ ಒಂದು ಭಗವದ್ಗೀತೆಯನ್ನು ವಾಪಸ್ ಕೊಟ್ಟು ಕಳಿಸಿ. ಭಗವದ್ಗೀತೆ ಓದ್ಕೊಂಡು ಬರ್ಬೇಕು, ಇಲ್ಲ ಅವ್ರು ಊರು ಬಿಟ್ಟು ಹೋಗಬೇಕು. ಯಾಕೆ ಅಂತ ಕೇಳಿದ್ರೆ, ನಮ್ಮಲ್ಲೆಲ್ಲ ಈ ಸ್ಲೋ ಪಾಯ್ಸನ್ಗಳ ಕಾಟ ಜಾಸ್ತಿ ಆಗುತ್ತಿದ್ದ ಹಾಗೆ ಇವರಿವ್ರು ದೇವರನ್ನ ಮತಾಂತ ಮಾಡೋ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಇವರೇ ತೀರಾ ಹಿಂದೂಗಳನ್ನ ಮತಾಂತ ಮಾಡ್ತಾ ಇಲ್ಲ, ಅವ್ರ ಸಂಖ್ಯೆ ಹೆಚ್ಚು ಮಾಡೋದಕ್ಕೆ ಮಾತ್ರ. ಎಚ್ಚೆತ್ಕೊಳ್ಬೇಕಾಗಿರೋದು ಈ ಮತಾಂತರದ ವಿರುದ್ಧ. ಈ ರೈಸ್ ಬ್ಯಾಗ್ಗಳಷ್ಟು ಡೇಂಜರಸ್ ಇನ್ನೊಬ್ಬರಿಲ್ಲ. ಇವರ ವಿರುದ್ಧ ಹಿಂದೂ ಸಮಾಜ ಜಾಗೃತರಾಗಬೇಕಾಗಿದೆ. ಹಿಂದೂಗಳ ಮಾರುಕಟ್ಟೆ ಸಮಸ್ಯೆ ಏನು ಗೊತ್ತೇನೋ, ನಾವ್ ಯಾವಾಗ್ಲೂ ಎಲ್ಲರನ್ನು ಅಯ್ಯೋ ಅವ್ರು ಎಲ್ಲರ ತರ ಅಲ್ಲ, ಅವ್ರು ತುಂಬಾ ಪಾಪ, ಅಯ್ಯೋ ಅವ್ರ ಸಮಸ್ಯೆ ಏನಿಲ್ಲಪ್ಪ, ಅವ್ರು ನಮ್ಮನ್ನು ತುಂಬಾ ಚೆನ್ನಾಗಿದ್ದಾರೆ, ನಾವ್ ಅಂತಮ್ಮಂದ್ರ ತರ ಬದುಕ್ತಿದ್ದೇವೆ ಅಂತ ನಿನ್ನೆ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದಾಗ ಅವರನ್ನು ಹಿರಿಯರು ಮಾತನಾಡ್ತಾ ಇದ್ರು. ಇಲ್ಲ ಬೈಯಕ್ ಹೋಗ್ಬೇಡಿ ಅಂತ, ಸಮಸ್ಯೆ ಬಂದಾಗ ಮತ್ತೊಂದ್ಸಲ ಬೈಯೋದಕ್ಕೆ ನೀವೇ ನನ್ನ ಕರಿತೀರಿ ಬಿಡಿ ಅಂತಂದೆ. ನಾಳೆ ನಮ್ಮ ಮನೆಯ ಹೆಣ್ಣು ಮಗಳು ಮತಾಂತರ ಆಗಿ ಹೋದ ಮೇಲೆ ಅವಳನ್ನು ವಾಪಸ್ ಕರ್ಕೊಂಡು ಬರೋದಕ್ಕೆ ಮತ್ತೆ ಭಜರಂಗ ದಳದ ಕಾಲು ಹಿಡಿಯೋದಕ್ಕೆ ಬರಬೇಡಿ. ನಿಮ್ಮ ಮನೆಯ ಮಗನನ್ನ ಭಜರಂಗ ದಳದ ಕಾರ್ಯಕರ್ತನ ತಯಾರು ಮಾಡಿ ಮನೆ ಯೋಚನೆಗಳನ್ನ ಮನೆಯ ತಂದೆ ತಾಯಿಯಿಂದ ಮಾಡಬೇಕಾಗಿದೆ. ಯಾಕೆ ಬೇಕು ನಮಗೆ? ತುಂಬಾ ಜನ ಪ್ರಶ್ನೆ ಮಾಡ್ತಾರೆ, ಯಾಕೆ ನಿನಗಿದೆ ಅಲ್ಲ, ಬೇರೆ ಕೆಲಸ ಇಲ್ವಾ ಅಂತ. ಹೌದು, ನಮ್ಮ ಕೆಲಸವೇ ಧರ್ಮ ರಕ್ಷಣೆ. ಯಾಕೆಂತ ಕೇಳಿದ್ರೆ, ಇವತ್ತಿದನ್ನ ನಾವು ಮಾಡಲಿಲ್ಲ ಅಂತಂದ್ರೆ ನಾಳೆ ಮುಂದಿನ ಸಮಾಜ ಇದನ್ನು ಮಾಡೋದು ಉಳ್ಕೊಳ್ಳೋದೇ ಇಲ್ಲ. ಧರ್ಮವನ್ನ ಉಳಿಸೋದಕ್ಕೋಸ್ಕರ ಬದುಕು ಅಂತ ಭಗವಂತ ಕೊಟ್ಟಿದ್ರೆ ಅದಕ್ಕಿಂತ ಶ್ರೇಷ್ಠವಾಗಿರ್ತಕ್ಕಂತ ಬದುಕು ಇನ್ನೊಂದಿಲ್ಲ ಅಂತ ನಾನು ಪರಿಮಾವತ್ತೇನೆ. ಸ್ವಾಮೀಜಿ ಎಲ್ಲ ಮಾತ್ರ ಅಂತ ಹೇಳಿದ್ರು, ನಮ್ಮ ದೇಶದಲ್ಲಿ ಇರ್ತಕ್ಕಂತ ತುಗಡೆ ಎಷ್ಟು ಡೇಂಜರಸ್ ಅಂತ. ನಮ್ಮಲ್ಲಿ ಅದಕ್ಕಿಂತ ದೊಡ್ಡ ಡೇಂಜರಸ್ ಯಾವ್ದು ಗೊತ್ತೇನೋ, ನಮ್ಮ ಶಿಕ್ಷಣ ಪದ್ಧತಿ ತುಂಬಾ ಡೇಂಜರಸ್ ಆಗಿ ಬೆಳೆದ್ಬಿಟ್ಟಿದ್ದೇವೆ. ಇವತ್ತು ನಮ್ಮ ಶಿಕ್ಷಣ ಪದ್ಧತಿ ಇವತ್ತು ಹಿಂದೂ ಧರ್ಮದ ಸಂಪ್ರದಾಯಗಳನ್ನ ಹೇಳಿಕೊಳ್ಳದೆ ಇರುವ ಕಾರಣಕ್ಕಾಗಿಯೇ ಇವತ್ತು ನಾವು ಈ ಪರಿಸ್ಥಿತಿಯಲ್ಲಿ ಬಂದ್ಬಿಟ್ಟಿದ್ದೇವೆ. ಇವತ್ತು PUC ಹೋಗುವ ಹುಡುಗಿಯರು ಕೂಡ ಒಂದು ತುಂಡು ಬಟ್ಟೆ ಕಾರಣಕ್ಕೆ
ಮಕ್ಕಳ
ಅಂತ. ಇದು ತುಂಬಾ ಸಿಂಪಲ್ ಲಾಜಿಕ್. ಇನ್ನು ಶ್ರೀಮಂತರ ಮನೆ ಹೆಣ್ಮಕ್ಕಳನ್ನ ಕಣ್ಣು ಹಾಕಿದ್ರೆ ಬರೀ ಹುಡುಗಿ ಮಾತ್ರ ಸಿಗೋದಿಲ್ಲ, ನೂರಾರು ಎಕರೆ ಎಸ್ಟೇಟು ಸಿಗುತ್ತೆ ಅನ್ನುವ ಯೋಚನೆ ಈ ಜಿನಾದಿಗಳದ್ದು. ಈ ಜಿನಾದಿಗಳ ಯೋಚನೆಯ ವಿರುದ್ಧ ನಾವು ಜಾಗೃತರಾಗಬೇಕಾಗಿದೆ. ಪ್ರೀತಿ ಮಾಡಿ ತಪ್ಪಿಲ್ಲ, ಆದ್ರೆ ಪ್ರೀತಿಯ ಹೆಸರಿನಲ್ಲಿ ಮಾಡುವ ಜಿನಾದಿನ ಬಗ್ಗೆ ನಮಗ್ ಬಹಳ ಎಚ್ಚರಿಕೆ ಇರಬೇಕು. ಯಾಕೆಂದ್ರೆ ಹೇಳ್ತೇನೆ ಅಂದ್ರೆ ನಮಗ್ ಬಹಳ ಸಲ ಹೇಳ್ತಾ ಇಂಥದ್ದೆಲ್ಲ ಒಂದು ಭ್ರಮೆ ಅಂತ ಹೇಳೋದಿದೆ. ಹಾಗಾಗಿ ಆ ಸೊಸೆ ಮುಸ್ಲಿಂ ಸಮುದಾಯಕ್ಕೆ ಅಂತ ಅನ್ಕೊಂಡೆ. ಆದ್ರೆ ತೀರಾ ಮೊನ್ನೆ ಮೊನ್ನೆ ರಾಷ್ಟ್ರೀಯ ತನಿಖಾ ದಳ ಮಂಗಳೂರಿಗೆ ಬರುತ್ತೆ, ಆ ಮಾಜಿ ಶಾಸಕರ ಮನೆಯ ಮೇಲೆ ದಾಳಿ ಮಾಡುತ್ತೆ. ದಾಳಿ ಮಾಡಿ ಪಾಸ್ಪೋರ್ಟ್ ಗಳನ್ನ ಚೆಕ್ ಮಾಡಿದಾಗ ಗೊತ್ತಾಗುತ್ತೆ ಇದಿನೊಬ್ಬರ ಮನೆಯಲ್ಲಿದ್ದ ಸೊಸೆ ಮುಸ್ಲಿಂ ಅಲ್ಲ, ಆಕೆ ಮೂಲತಃ ಹಿಂದೂ ಆಗಿದ್ದಂತಹ ಇದೇ ನಿಮ್ಮದೇ ಭಾಗದಂತಹ ದೀಪ್ತಿ ಮಾರ್ಲಾ ಅನ್ನುವ ಹಿಂದೂ ಹೆಣ್ಣುಮಗಳು ಅಂತ. ಆಕೆಯ ಎಲ್ಲ ಕಾರ್ಯವೈಖರಿಗಳನ್ನ ತೆಗೆದಾಗ ಗೊತ್ತಾಯ್ತು ಇವರು ಹಿಂದೂ ಹೆಣ್ಮಗಳನ್ನ ಅದು ಅತ್ಯಂತ ಸಿರಿತನದ ಮನೆಯ ಹೆಣ್ಮಗಳನ್ನ ಲವ್ ಮಾಡಿ ಮದುವೆ ಆಗಿ ಮತಾಂತರ ಮಾಡಿದ ಮೇಲೆ ಆಕೆಯನ್ನ ಬಳಸ್ಕೊಳ್ತಿದ್ದಿದ್ಯ ಅದು ಗೊತ್ತೇನು. ಇವರು ಪ್ರೀತಿ ಮಾಡಿ ಮದುವೆ ಮಾಡಿ ಮನೆಯಲ್ಲಿ ಒಳ್ಳೆ ಸೊಸೆ ತರ ಇಟ್ಕೊಂಡಿದ್ದಿದ್ರೆ ನಾವು ತೀರಾ ಪ್ರಶ್ನೆ ಮಾಡ್ತಿರ್ಲಿಲ್ಲ. ಆದ್ರೆ ಎನ್ಐಎ ಫೈಲ್ ಮಾಡ್ತು ದೀಪ್ತಿ ಮಾರ್ಲಾ ಹೆಸರಿನಲ್ಲಿ ಸುಮಾರು 17-18 ಫೇಸ್ಬುಕ್ ಅಕೌಂಟ್ ಇತ್ತು. ಆಕೆ ಹನಿ ಟ್ರ್ಯಾಪ್ ಮಾಡಿ ಹಿಂದೂ ಹುಡುಗರನ್ನ ಮುಸ್ಲಿಮರನ್ನಾಗಿ ಮಾಡಿ ಭಯೋತ್ಪಾದಕ ಸಂಘಟನೆಗಳಿಗೆ ರವಾನೆ ಮಾಡ್ತಿದ್ಲು ಅಂತಕ್ಕಂತ ಮಾಹಿತಿಯನ್ನ ಕೊಟ್ಟಿದ್ ಬಜರಂಗ ಅಲ್ಲ, ಕೊಟ್ಟಿದ್ ವಿಶ್ವ ಹಿಂದೂ ಪರಿಷತ್ ಅಲ್ಲ, ಈ ಮಾಹಿತಿಯನ್ನ ಕೊಟ್ಟಿದ್ದು ರಾಷ್ಟ್ರೀಯ ತನಿಖಾ ದಳ. ಬಂಧುಗಳ ನಾವಿವತ್ತು ಲವ್ ಜಿಹಾದ್ ನ ವಿರೋಧ ಮಾಡ್ತಿರೋದು ನಮ್ಮನೆಯ ಹೆಣ್ಣು ಮಗಳು ಮತ್ತೊಬ್ಬ ದೀಪ್ತಿ ಮಾರ್ಲ ಆಗಬಾರದು ಅನ್ನುವ ಕಾರಣಕ್ಕೆ. ಸಂಕಟ ಆಯ್ತು ನನಗೆ, ದೀಪ್ತಿ ಮಾರ್ಲನ ಕುಟುಂಬದ ಮಾರ್ಲ ಕುಟುಂಬ ಬಹಳ ದೊಡ್ಡ ಹೆಸರಾಂತ ಕುಟುಂಬ ಅಂತ ಕೇಳ್ಪಟ್ಟೆ. ಆಕೆ ಅರೆಸ್ಟ್ ಆದ ಒಂದೇ ವಾರದಲ್ಲಿ ಆ ಮಾರ್ಲ ಮನೆತನ ಒಂದು ಪೇಪರ್ ಸ್ಟೇಟ್ಮೆಂಟ್ ಹೊರಡಿಸುತ್ತೆ. ಯಾವ ತಂದೆ ತಾಯಿಗೂ ಬರಬಾರದ ಪರಿಸ್ಥಿತಿ ಇದು. ದೀಪ್ತಿ ಮಾರ್ಲ ಕುಟುಂಬಿಕರು ಸ್ಟೇಟ್ಮೆಂಟ್ ಕೊಡ್ತಾರೆ, ಎನ್ಐಎ ಅರೆಸ್ಟ್ ಮಾಡಿರುವ ದೀಪ್ತಿ ಮಾರ್ಲಾಗೂ ನಮಗೂ ಸಂಬಂಧವೇ ಇಲ್ಲ, ನಾವು ಯಾವುದೋ ಕಾಲದ ಹಿಂದೆ ಅವಳ ಜೊತೆ ಸಂಬಂಧವನ್ನು ಕಟ್ಕೊಂಡಿದ್ದೇವೆ, ಆಕೆ ಮಾಡುವ ದೇಶದ್ರೋಹ ಪ್ರಕರಣಗಳಿಗೂ ನಮಗೂ ಸಂಬಂಧ ಇಲ್ಲ ಅಂತ ಆ ಮನೆತನ ಸ್ಟೇಟ್ಮೆಂಟ್ ಕೊಡುತ್ತೆ. ಬಂಧುಗಳು ಯೋಚನೆ ಮಾಡಿ, ಸಾಕಷ್ಟು ಮಂದಿ ತಂದೆ ತಾಯಿ ಅಂತ ಇದ್ದೀರಿ ನೀವಿಲ್ಲಿ. ಯಾವ ತಂದೆ ತಾಯಿಗೂ ಮಗಳು ಮಗಳಲ್ಲ ಅಂತ ಹೇಳುವ ಪರಿಸ್ಥಿತಿ ಯಾವತ್ತಿಗೂ ಬರಬಾರ್ದು ಅಂತದ್ದೊಂದು ಪರಿಸ್ಥಿತಿಯನ್ನ ಒಬ್ಬ ಬ್ಯಾರೆಯ ಸೆಂಟಿನ ಹಿಂದೆ ಹೋದ ಕಾರಣಕ್ಕೆ ಆ ಕುಟುಂಬ ತಂದು ಕೊಟ್ಟು. ಒಬ್ಬ ಹೆಣ್ಣು ಮಗಳು ಮಾಡಿದ ತಪ್ಪಿಗೆ ಇಡೀ ಕುಟುಂಬ ತಲೆಬಾಗೋದು ಅಂತಂದ್ರೆ ಇದೆ ಈ ಪರಿಸ್ಥಿತಿ ನಾಳೆ ಕೊಡಗಿಗೆ ಬರಬಾರ್ದು. ನಾನು ತುಂಬಾ ಗಮನಿಸ್ತಾ ಇದ್ದೇನೆ ಈ ಭಾಗದಲ್ಲಿ ಅತ್ಯಂತ ಜಾಸ್ತಿ ಆಗಿದೆ ಈ ಪ್ರಕರಣಗಳು. ಯಾಕೆ ಜಾಸ್ತಿ ಆಗುತ್ತಿದೆ ಅಂತ ಕೇಳಿದ್ರೆ ನಮ್ಮಲ್ಲಿ ಹೆಣ್ಣು ಮಕ್ಕಳಿಗೆ ಎಜುಕೇಶನ್ ಜಾಸ್ತಿ ಆಗ್ತಿದೆ, ಮಾಡರ್ನಿಟಿಯ ಹೆಸರಿನಲ್ಲಿ ಅವರಿಗೆ ನಾವು ಸಬಲೀಕರಣದ ಹೆಸರಿನಲ್ಲಿ ಕೊಡ್ತಿರ್ತಕ್ಕಂತ ಫ್ರೀಡಮ್ ಇವತ್ತು ಯಾರೋ ಸಂಬಂಧ ಇಲ್ಲದ ಮುಸಲ್ಮಾನನ ಮನೆಯಲ್ಲಿ ಮೂರನೇದೋ ನಾಲ್ಕನೇದೋ ಹೆಂಡತಿಯಾಗಿ ಹೋಗಿ ಹೋಗಿ ನಿಲ್ಲುವಂತ ಪರಿಸ್ಥಿತಿಗೆ ತಂದು ಬಿಟ್ಟಿದ್ದಾರೆ. ನಾನು ತುಂಬಾ ಆತಂಕ ಆಗುತ್ತೆ ಯಾಕೆ ಅಂತ ಕೇಳಿದ್ರೆ ಮಕ್ಕಳಿಗೆ ತಾಯಂದ್ರಾಗೋದು ಮಾತ್ರ ಆಗಿರುತ್ತೆ. ಈ ಪರಿಸ್ಥಿತಿಯನ್ನ ಬದಲಾಯಿಸ್ಕೊಳ್ಳೋದಕ್ಕೆ ಅವರೇ ತಯಾರಿಲ್ಲದೆ ಹೋದ ಮೇಲೆ ನಮಗೇನಾಗಬೇಕಾಗಿದೆ ಸ್ವಾಮಿ.